ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನೇನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಸುಮಾರು ಒಂದು ಬ್ಲೌಸ್ ಕಟ್ಟಿಂಗನ್ನು ಕೇಳಿದರು. ಅವ್ರಿಗೋಸ್ಕರ ಈ ಬ್ಲೌಸ್ ಕಟ್ಟಿಂಗ್, ಬೋಟ್ ನೆಕ್ ಬ್ಲೌಸ್ ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಅವ್ರಿಗೋಸ್ಕರ ನೋಡ್ತಾ ಇರ್ಬೋದು, ನಾನು ಡೈನಿಂಗ್ ಟೇಬಲ್ ಮೇಲೆ ಈ ಥರದೊಂದು ರಿಯಲ್ ಪ್ಲ್ಯಾಂಟ್ ಇದು ಫ್ರೆಂಡ್ಸ್, ಯಾವುದೇ ಆರ್ಟಿಫಿಷಿಯಲ್ ಅಲ್ಲ, ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಐತೆ. ಆಲ್ಮೋಸ್ಟ್ ನಾನು ಟೂ ಮಂತ್ಸ್ ಆಯಿತು ಇಲ್ಲೇ ಇಟ್ಟಿರ್ತೀನಿ. ತುಂಬ ಚೆನ್ನಾಗೈತೆ ಇದು. ನಾನಿವತ್ತು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬೋಟ್ ನೆಕ್ ಯಾವ ಥರ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫಸ್ಟು ಬ್ಲೌಸ್ ಉದ್ದವನ್ನು ತೆಗೆದುಕೊಬೇಕು ನಾವು. ಅವ್ರದ್ದು ಬಂದು ಬ್ಲೌಸ್ ಉದ್ದ ಬಂದು 14 ಇಂಚು ಹೇಳಿದ್ದಾರೆ. 14 ಇಂಚು ಬ್ಲೌಸ್ ಉದ್ದ. ಮತ್ತು ಎದೆ ಸುತ್ತಳತೆ ಬಂದು 36 ಎದೆ ಸುತ್ತಳತೆಯ ಬ್ಲೌಸ್ ಕಟ್ಟಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು 36 ಅದು ನಾವು 4ನೇ ಒಂದು ಭಾಗ ಮಾಡಿದಾಗ 9 ಆಗುತ್ತೆ. ಏನು ಎದೆ ಸುತ್ತಳತೆ ಬಂದು. ಆದರೆ ನಾವಿಲ್ಲಿ 9 ಇಡಂಗಿಲ್ಲ ಫ್ರೆಂಡ್ಸ್. ನೋಡಿ, ಕರೆಕ್ಟಾಗಿ ಇಲ್ಲಿ ಇಟ್ಕೊಳ್ಳಿ. 9 ಇಡಲೇಬೇಡಿ, 1/2 ಇಂಚ್ ಎಕ್ಸ್ಟ್ರಾವನ್ನು ಇಡಬೇಕು. ಬೋಟ್ ನೆಕ್ಕಿಗೆಲ್ಲ 1/2 ಇಂಚ್ ಎಕ್ಸ್ಟ್ರಾವನ್ನು ಇಡಬೇಕು. ನಾನಿಲ್ಲಿ ಕರೆಕ್ಟಾಗಿ ಎಷ್ಟಕ್ಕೆ 9ವರೆಗೆ ಒಂದು ಮಾರ್ಕನ್ನು ಮಾಡ್ತಾ ಇದ್ದೀನಿ. ಪ್ಲಸ್ 2 ಇಂಚಸ್ 10ವರೆ 11ವರೆಗೆ ನಾನಿಲ್ಲಿ ಫೋಲ್ಡನ್ನು ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, 11ವರೆ ಇಂಚು ಕರೆಕ್ಟಾಗದೆ. ನಾನಿಲ್ಲಿ ಕಟ್ಟನ್ನು ಮಾಡಿಬಿಡ್ತೀನಿ. ಈಗೇನು ನಾವು ಕರೆಕ್ಟಾಗಿ ತೆಗೆದುಕೊಂಡಿದ್ವೋ ಅಷ್ಟನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ನೋಡಿ, ಪೇಪರನ್ನು ಕರೆಕ್ಟಾಗಿ ತೆಗೆದುಬಿಟ್ಟೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕರೆಕ್ಟಾಗಿ 11ವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ನಾವು ಕರೆಕ್ಟಾಗಿ 9 ಇಂಚಿಗೆ ಎದೆ ಸುತ್ತಳತೆ ಇದ್ದಾಗ 1/2 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಬೇಕು. ಬೋಟ್ ನೆಕ್ಕಿಗೆ ಕಂಪಲ್ಸರಿ 1/2 ಇಂಚ್ ಎಕ್ಸ್ಟ್ರಾ. ನಿಮ್ಮ ಎದೆ ಸುತ್ತಳತೆಗಿಂತ 1/2 ಇಂಚ್ ಎಕ್ಸ್ಟ್ರಾ ಎಲ್ಲ ಬೋಟ್ ನೆಕ್ಕಿಗೂ ತೆಗೆದುಕೊಂಡ್ಲೇಬೇಕು ಫ್ರೆಂಡ್ಸ್. ಅದು ಕಂಪಲ್ಸರಿ ಆಗಿರುತ್ತೆ. ಬ್ಲೌಸ್ ಉದ್ದ ಬಂದು 14 ಹೇಳಿರೋದ್ರಿಂದ ಪ್ಲಸ್ 1.5 ಇಂಚನ್ನು ಮಾತ್ರನೇ ತೆಗೆದುಕೊಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಇದಕ್ಕೆ ನಾವು ಬ್ಯಾಕಲ್ಲಾಗಿರ್ಬೋದು, ಫ್ರಂಟಲ್ಲಾಗಿರ್ಬೋದು ಮಡಿಸಿ ಬಟ್ಟೆ ಕೊಟ್ಟು ಹೊಲಿಬೇಕು. ಅದರಿಂದ ನೀವು ಇದನ್ನು 2 ಟಕ್ಸ್ ಬೇಕಾದ್ರೂ ಮಾಡ್ಬೋದು, ಇಲ್ಲಾಂದರೆ ನಾರ್ಮಲ್ ಆಗಿ ಪ್ರಿನ್ಸಸ್ ಕಟ್ ಬೇಕಾದರೂ ಮಾಡ್ಬೋದು. ಅವ್ರು ಕೇಳಿರೋದು ಬೋಟ್ ನೆಕ್ಕು ಪ್ರಿನ್ಸಸ್ ಕಟ್ಟು, ಅದನ್ನೇ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಅವ್ರಿಗೆ ಬೇಕಾಗಿರೋದು 14 ಇಂಚು. 14ಕ್ಕೆ ಪ್ಲಸ್ 1.5 15ವರೆಯನ್ನು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾವು ಲಾಸ್ಟ್ ಎಂಡಿಂಗ್ನಲ್ಲಿ ನಾನು ಬೋಟ್ ನೆಕ್ ಕಟ್ಟಿಂಗ್ ಸ್ಟಿಚಿಂಗಲ್ಲಿ ಹೋಗಿ ನೋಡಿರ್ಬೋದು ನೀವು. ಎಂಡಿಂಗಿಗೆ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡಿ ಒಳಗೆ ಇನ್ ಮಾಡಬೇಕು. ಕಂಪಲ್ಸರಿ, ಅದು ಕಂಪಲ್ಸರಿ ಆಗಿರುತ್ತೆ. ಇದು ಮಾರ್ಜಿನ್ಗೋಸ್ಕರ ತೆಗೆದುಕೊಂಡಿರೋಂತಹ ಪೀಸ್, ಇದು ಬಟ್ಟೆ ಎಕ್ಸ್ಟ್ರಾ. ಇಲ್ಲಿ ನಾನು ಕರೆಕ್ಟಾಗಿ ಇದನ್ನು ಕೂಡ ಕಟ್ ಮಾಡಿಬಿಡ್ತೀನಿ ನೋಡಿ. ಯಾಕಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೇನೇ. ನೋಡಿ, ಇಷ್ಟು ನಾವು ಎಕ್ಸ್ಟ್ರಾ ಮಾರ್ಜಿನ್ಗೆ ತೆಗೆದುಕೊಳ್ಳಲೇಬೇಕು ಕಂಪಲ್ಸರಿ. ಈಗ ಆಯಿತು. ಇಷ್ಟಾದ್ಮೇಲೆ ನಾವೇನು ಮಾಡಬೇಕಪ್ಪ ಅಂದರೆ, ನೆಕ್ಕು ಶೋಲ್ಡರು 36 ಎದೆ ಸುತ್ತಳತೆಗೆ ಎಷ್ಟು ಶೋಲ್ಡರ್ ಮತ್ತು ನೆಕ್ಕನ್ನು ತೆಗೆದುಕೊಬೇಕು ಅಂತ ನಾನು ತೋರಿಸ್ತೀನಿ. ಕರೆಕ್ಟಾಗಿ ಮಡಿಸ್ಕೊಳ್ಳಿ. ಈಗ ನೋಡಿ, ಇದು ರೆಡಿ ಆಯಿತು. ಈಗ ಇಲ್ಲಿ ಬೇಕಾಗಿತ್ತು, ನಾವು ಇಷ್ಟಕ್ಕೆ ತೆಗೆದುಕೊಂಡಿದ್ದೀನಿ ನಾನು ಇಲ್ಲಿಗೆ. ಇದು ಮಾರ್ಜಿನ್ಗೋಸ್ಕರ ಈಗ ಎಳೆದಿದ್ದೀನಿ. ಈಗ ನಾನು ಮೇಲ್ಗಡೆ ನೆಕ್ಕನ್ನು ತೆಗೆದುಕೊಳ್ಳೋಣ. ಇಷ್ಟು ಅಳತೆಗೆ ಎಷ್ಟು ನೆಕ್ಕನ್ನು ತೆಗೆದುಕೊಬೇಕು ಅಂದರೆ, ನೀವು 3.5ವರೆಗೂ ನೀವು ನೆಕ್ಕನ್ನು ತೆಗೆದುಕೊಬೋದು ಫ್ರೆಂಡ್ಸ್. ಅಥವಾ 4 ಇಂಚ್ವರೆಗೂ ಕೂಡ ನೀವು ಇದನ್ನು ನೆಕ್ಕನ್ನು ತೆಗೆದುಕೊಬೋದು. ಮತ್ತು 3 ಇಂಚು ಶೋಲ್ಡರನ್ನು ತೆಗೆದುಕೊಬೇಕಾಗುತ್ತೆ. ಮೇಲಿನಿಂದ ಕೆಳಕ್ಕೆ ನೀವು 36 ಎದೆ ಸುತ್ತಳತೆಗೆಲ್ಲ 6.5ವರೆಯವರೆಗೂ ನೀವು ಇದನ್ನು ಆರ್ಮೋಲನ್ನು ತೆಗೆದುಕೊಬೇಕು ಕಂಪಲ್ಸರಿ ಫ್ರೆಂಡ್ಸ್. ಇದು 6.5 ನೀವು ತೆಗೆದುಕೊಂಡ್ಲೇಬೇಕಾಗುತ್ತೆ. ನೆನ್ನೆ ಕೆಲವರೆಲ್ಲ ಕ್ಲೀನಾಗಿ ಅರ್ಥ ಆಯಿತು ಅಂತ ಹೇಳಿದ್ದೀರಾ, ಕೆಲವರು ಅರ್ಥ ಆಗಲಿಲ್ಲ ಅಂತ ಹೇಳಿದ್ದೀರಾ. ನೋಡಿ, ಇದು ಫುಲ್ಲು ಈ ಥರ ಹೋಗ್ಬೇಕು. ನಾವು ಮಾರ್ಜಿನ್ಗೆ ಸೇರಿಸಿ ಇದನ್ನು ತೆಗೆದುಕೊಂಡಿದ್ದೀವಿ. ಮತ್ತೆ ನೀವು ಇಲ್ಲಿಂದ ಅರ್ಧ ಇಂಚ್ಗೆ ಇನ್ನೊಂದು ಮಾರ್ಕನ್ನು ಮಾಡಿ ಫ್ರೆಂಡ್ಸ್. ಏನು ಈ ಎಲ್ ಶೇಪನ್ನು ಹಾಕಿ ಮೇಲಿಂದ ತೆಗೆದುಕೊಂಡಿರ್ತೀವೋ ಎಲ್ಲ ಬೋಟ್ ನೆಕ್ಕಿಗೂ ಕೂಡ ಇದು ಅನ್ವಯಿಸುತ್ತೆ. ಅರ್ಧ ಇಂಚಿ ಕಡಿಕ್ ಮಾರ್ಕ್ ಹಾಕ್ಬಿಟ್ಟು ಇದನ್ನು ನೀವು ಕ್ರಾಸಂಗೆ ಈ ಥರ ಹಾಕ್ಲೇಬೇಕು. ನೋಡಿ, ಈ ಥರ ಹಾಕ್ಕೊಂಡ್ಲೇಬೇಕು.
ಈಗ ನಾನು ಈಗ ಏನು ಶೇಪ್ ಇದೆಯೋ ಆ ಶೇಪನ್ನು ತೆಗಿತೀನಿ. ನೀವು ಕೆಲವರೆಲ್ಲ ಹೇಳ್ತಿರ್ತೀರ 1.5 ಬ್ಯಾಕಲ್ಲಿ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು. ಈ ಬೋಟ್ ನೆಕ್ಕಿಗೆ ಬೇಕೇ ಬೇಕು ಫ್ರೆಂಡ್ಸ್. ನಾವು ಬ್ಯಾಕಲ್ಲಿ ಯಾವುದೇ ಇರೋಲ್ಲ, ಬೋಟ್ ನೆಕ್ಕಲ್ಲಿ ನೀವು 1.5 ಕಂಪಲ್ಸರಿ ತೆಗೆದುಕೊಂಡ್ಲೇಬೇಕು ಪ್ರತಿಯೊಬ್ಬರು. ಆಮೇಲೆ ನೋಡಿ, ಇಲ್ಲಿಂದ ಏನು ನಾನು ಎಲ್ ಶೇಪ್ ಹಾಕಿದ್ದೀನೋ ಇಲ್ಲಿಂದ 1 ಇಂಚ್ಗೆ ಮಾರ್ಕನ್ನು ಮಾಡ್ತಾ ಇದ್ದೀನಿ. ಅಂದರೆ ನಿಮಗೆ ಇಲ್ಲಿ ನೋಡ್ಬೋದು 1 ಇಂಚ್ಗೆ ಕರೆಕ್ಟಾಗಿ ನನಗೆ ಇಲ್ಲಿಂದ ಇಲ್ಲಿಗೆ 3/4 ಇಂಚು ಬಂದೈತೆ. ಈಗ ಇದನ್ನು ನಾನು ಶೇಪನ್ನು ಕೊಡ್ತಾ ಇದ್ದೀನಿ. ಫಸ್ಟ್ನೇ ಶೇಪ್ ನೋಡಿ, ನಾವೇನು ಮಾರ್ಕ್ ಮಾಡಿದ್ದೀವೋ ಅದಕ್ಕೆ ಹಿಂಗೆ ಮಾಡಬೇಕಾಗುತ್ತೆ. ಬೋಟ್ ನೆಕ್ಕಿಗೆ ಫಸ್ಟ್ನೇ ಶೇಪ್ ಇದೇ ಥರನೇ ಬರಬೇಕು ಫ್ರೆಂಡ್ಸ್. ಎರಡನೇ ಶೇಪು ನಾವೇನು ಇಲ್ಲಿ ಮಾರ್ಕ್ ಮಾಡಿದ್ದೀನೋ ನೋಡಿ, ನಾವು ಬೋಟ್ ನೆಕ್ಕಿಗೆ ಎರಡನೇ ಶೇಪ್ ಈ ಥರ ಬರಲೇಬೇಕು. ಫ್ರಂಟಲ್ಲಿ ನಾವು ಜಾಸ್ತಿ ಯಾವುದೇ ಕಾರಣಕ್ಕೂ ಇಟ್ಕೊಳಂಗಿಲ್ಲ, ಬ್ಯಾಕಲ್ಲಿ ಬೇಕೇ ಬೇಕು. ಫ್ರಂಟಲ್ಲಿ ಯಾಕೆ ಇದನ್ನ ಮಾಡಬೇಕು ಅಂತ ಕೇಳ್ತೀರಾ? ನೋಡಿ, ಹಂಗೆ ನಿಮಗೆ ಜಾಸ್ತಿ ಆಯಿತು ಅನ್ಸಿದ್ರೆ ನೋಡಿ ಈ ಥರ ಮಾಡ್ಕೊಬೋದು. ಏನು ನಾವು ಎರಡನೇ ಗೆರೆ ಎಳ್ದಿರ್ತೀವೋ ಅದಕ್ಕೋಗಿ ನೀವು ಹಿಂಗೆ ಹೋದ್ರು ಆಯಿತು. ಯಾಕಂದರೆ ಇಲ್ಲಿ ಫ್ರಂಟಲ್ಲಿ ನಾವು ಅಗಲ ಇದನ್ನು ಎಕ್ಸ್ಟ್ರಾ ತೆಗೆದುಕೊಂಡಿರೋದ್ರಿಂದ ಏನಂದರೆ, ನಾವು ಇಲ್ಲಿ ನಾರ್ಮಲ್ ಬ್ಲೌಸ್ಗಿಂತ ಎಕ್ಸ್ಟ್ರಾ ತೆಗೆದುಕೊಂಡಿರೋದ್ರಿಂದ ನಾವು ಅಲ್ಲೇ ಬಿಟ್ಟಾಗ ಇಲ್ಲಿ ರಿಂಕಲ್ಸ್ ಎಲ್ಲ ಬರೋ ಚಾನ್ಸಸ್ ಇರುತ್ತೆ. ಅದರಿಂದ ನಾವು ಫ್ರಂಟಲ್ಲಿ ಕಡಿಮೆ ಮಾಡಬೇಕು. ಬ್ಯಾಕಲ್ಲಿ ಯಾವುದೇ ಇದಾಗಿರ್ಬೋದು, ನೀವು ಡಿಸೈನ್ ಕೊಡ್ಬೋದು, ಏನು ಓಪನ್ ಇರಲ್ಲ, ಅಥವಾ ಬಟನ್ ಕೊಟ್ಟಿರ್ಬೋದು. ಬೋಟ್ ನೆಕ್ ಅಂದಾಗ ಕವರ್ ಆಗಿರುತ್ತೆ, ನೀವು ಏನೇ ಡಿಸೈನ್ ಮಾಡ್ಬೋದು, ಬ್ಯಾಕಲ್ಲಿ ಏನೇ ಡಿಸೈನ್ ಮಾಡ್ಬೋದು. ಆದರೂ ಇಲ್ಲಿ ಬಟನ್ ಇಡೋದಾಗಿರ್ಬೋದು ಅಥವಾ ಫುಲ್ ಕವರ್ ಮಾಡೋದಾಗಿರ್ಬೋದು, ಆ ಥರ ಮಾಡೇ ಇರ್ತೀರ. ಆದ್ದರಿಂದ ನಾವು ಬ್ಯಾಕಲ್ಲಿ ಎಕ್ಸ್ಟ್ರಾವನ್ನು ತೆಗೆದುಕೋಬೇಕಾಗುತ್ತೆ, ಇಲ್ಲಾಂದ್ರೆ ಕೈ ಆಡ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಮೇಲಿನಿಂದ ಕಂಪಲ್ಸರಿ ಇದನ್ನು ಒಂದು 1/2 ಇಂಚ್ಗೆ ನಾವು ಮಾಡಲೇಬೇಕು. ಇಲ್ಲಿ ಏನೋ ಇದಿದೆಯೋ ಅದನ್ನು ನೆಕ್ಕನ್ನು ಸಾರಿ ಫ್ರೆಂಡ್ಸ್ ಶೋಲ್ಡರನ್ನು ನಾವು ಮೇಲಿನಿಂದ ಕೆಳಕ್ಕೆ 3/2 ಮಾರ್ಕ್ ಹಾಕ್ತಿದ್ದೀನಿ. ಏನು ಈ 3/2 ಮಾರ್ಕ್ ಹಾಕಿರ್ತೀರೋ ಇದನ್ನು ಒಂದು ಶೇಪನ್ನು ಕೊಡಿ, ಇನ್ನು ಒಳಕ್ಕೆ ಕೊಡಿ ಫ್ರೆಂಡ್ಸ್. ಇದು ಬೋಟ್ ಅಂದಾಗ ಈ ಥರ ಶೇಪು ಬರುತ್ತೆ ನೋಡಿ. ಇಷ್ಟೇನೆ ಬೋಟ್ ಶೇಪ್ ಬಂತು. ಈಗ ಇದಾಯಿತು. ಈಗ ಏನು ಮಾಡಬೇಕು, ನಾವು ಈ ಪಾರ್ಟ್ಸನ್ನು ಮಾಡಬೇಕು ಅದನ್ನು ಮಾಡಬೇಕು. ಕೆಳಗಿಂದ ಚಿಕ್ಕ ಅಳತೆಗಾದರೆ 3 ಇಂಚ್ವರೆಗೂ ನೀವು ಇಲ್ಲಿ ಒಂದು ಮಾರ್ಕನ್ನು ಹಾಕೊಳ್ಳಿ. 3 ಇಂಚ್ಗೆ ಕರೆಕ್ಟಾಗಿ ನಾವೇನು ಅಂದರೆ ಕೆಳಗಿಂದ 3 ಇಂಚ್ಗೆ ತುಂಬ ಈಸಿ ಮೆಥಡ್ ಅಂದರೆ ಕೆಳಗಿಂದ 3 ಇಂಚ್ಗೆ ನಾವು ಇಷ್ಟನ್ನು ಬೆಳ್ಪಟ್ಟಿ ಅಂತ ನಾವೇನು ಕನ್ಸಿಡರ್ ಮಾಡ್ತೀವಿ ಅಷ್ಟು ನಮ್ಮದು ಕೆಳಗಡೆ ನಾನೇನು ನಿಮಗೆ ತೋರಿಸಿದ್ದೀನೋ ಸಪೋರ್ಟು ಚೆಸ್ಟಿಂದ ಕೆಳಕ್ಕೆ ಸಪೋರ್ಟ್ ಬೇಕೇ ಬೇಕು ಅಂತ ಹೇಳಿದ್ದೀನೋ ಅದು ಬೇಕೇ ಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ನಾವು ಇಷ್ಟು ಕೊಡಲೇಬೇಕು. ಇದರಲ್ಲೂ ಕೂಡ ಇಷ್ಟು ಹೋಗುತ್ತೆ ಫ್ರೆಂಡ್ಸ್. ಇದರಲ್ಲಿ ನಾವು ಮಡಿಸುವಾಗ ಆಗಿರ್ಬೋದು ಎಲ್ಲ ಹೋಗೋದ್ರಿಂದ ದಯವಿಟ್ಟು ಇಷ್ಟು 3 ಇಂಚ್ಗೆ ಅಕಸ್ಮಾತ್ ಆಗಲಿಲ್ಲ ಅಂದರೆ 2.5 ಇಂಚ್ ಆದರೂ ನೀವು ಈ ಥರ ಒಂದು ಲೈನನ್ನು ಎಳ್ಕೊಳ್ಳಿ. ಮೊದಲು ನಾನು ಹೇಳ್ತಾ ಇದ್ದೀನಿ, ಇದೇನು ಪೇಪರ್ ಕಟ್ಟಿಂಗ್ ಇದೆಯೋ ಇದನ್ನು ಮಾಡಿಬಿಟ್ಟು ನೀವು ಈ ಪೀಸ್ಗಳನ್ನು ಇಟ್ಬಿಡ್ಬೇಕಾದ್ರೆ ನೀವು ಕಟ್ ಮಾಡ್ಬೋದು, ಬಟ್ಟೆ ಸೇವ್ ಆಗುತ್ತೆ. ಮತ್ತು ಇಲ್ಲಿಂದ ನಾನು ಇಲ್ಲಿಂದ 3 ಇಷ್ಟು ನಾವು ಏನು ಎದೆ ಸುತ್ತಳತೆ ಇದೆಯೋ 9.5 ಇಟ್ಕೊಂಡಿರೋದ್ರಿಂದ ನಾವು ಇಲ್ಲಿಂದ 3 ಇಂಚ್ಗೊಂದು ಮಾರ್ಕನ್ನು ಮಾಡ್ತಾ ಇದ್ದೀನಿ. ಮತ್ತು 2 ಇಂಚಸ್ ಅಷ್ಟೇ ಸಾಕಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ನಾವು 2 ಇಂಚಸ್ ಅಷ್ಟೇ ಸಾಕಾಗುತ್ತೆ. ಮತ್ತು ಇಲ್ಲಿಂದ ಕೂಡ ನಾವು ಇಷ್ಟನ್ನು ಸಹ ಕಟ್ ಮಾಡಬೇಕು, ನೀಟಾಗಿ ಕಟ್ ಮಾಡಬೇಕಾಗುತ್ತೆ. ಇದನ್ನು ಕಟ್ ಮಾಡಿ ತೆಗಿಬೇಕಾಗುತ್ತೆ. ಮತ್ತು ಇವೆರಡರ ಮಧ್ಯೆ ಮೇಲಕ್ಕೆ ನಾನು 2.5 ಇಂಚ್ಗೆ ನಾನಿಲ್ಲಿ ಅಥವಾ 2-3 ಇಂಚ್ಗೆ ನಾವು ಇಲ್ಲಿ ಯಾವುದೇ ಇದನ್ನು ಏನು ಬಸ್ ಪಾಯಿಂಟ್ ಅಂತೀವಿ ಅದು ಬರುತ್ತೆ. ಇಲ್ಲಿ ಯಾವುದೇ ಕಟಿಂಗನ್ನು ಮಾಡ್ತಾ ಇರೋದ್ರಿಂದ ನೋಡಿ ಈ ಥರ ಒಂದು ಶೇಪನ್ನು ನಾವು ಆ ಬಸ್ ಪಾಯಿಂಟ್ ಎಲ್ಲಿದೆಯೋ ಅದರ ನೇರಕ್ಕೆ ಹಿಂಗೆ ತೆಗೆದುಕೊಂಡು ನೀವು ಹಿಂಗೆ ಹೋಗ್ಬೇಕಾಗತ್ತೆ. ಮತ್ತು ಇಲ್ಲೂ ಕೂಡ ನೀವು ಆಯಿತು ಅಂದರೆ ಒಂದು ಚೂರು ಅಕಸ್ಮಾತು ನಮಗೆ ಭಯ ಆಗ್ತೈತೆ ಜಾಸ್ತಿ ಇಲ್ಲ, ಆ ಥರ ಎಲ್ಲ ಇಲ್ಲ. ಮತ್ತು ಇಲ್ಲಿ ಇಲ್ಲಿ ಆಲ್ಮೋಸ್ಟ್ ಒಂದು ಸ್ಟೆಪ್ಪು ಇದು ಬರುತ್ತೆ. ಆದ್ರೂ ಇನ್ನೂ ಪರ್ಫೆಕ್ಟಾಗಿ ಬೇಕು ಅನಿಸಿದ್ರೆ ನೀವು ಇಲ್ಲಿ 1/4 ಇಂಚ್ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಬೇಡ. ಕೆಳಗಡೆ ಕಟ್ ಮಾಡಕ್ಕೆ ಹೋಗಬೇಡಿ, ಮೇಲ್ಗಡೆ ಕಟ್ ಮಾಡ್ಕೊಳ್ಳಿ. ಹಂಗೂ ಬೇಕು ಅನ್ನೋದಿದ್ರೆ ಕೆಲವ್ರು ಕಂಕ್ಳು ಚಿಕ್ತಿರುತ್ತೆ, ಅಂಥವ್ರಿಗೆ ಈ ರೂಲ್ಸನ್ನು ಫಾಲೋ ಮಾಡಿ. ಮತ್ತು ಇಲ್ಲಿಂದ ಏನು ಬಸ್ ಪಾಯಿಂಟ್ಗೆ ಅಂತ ನಾನು ಮಾರ್ಕ್ ಹಾಕಿದ್ದೆ ಇದನ್ನು ನೀವು ಈ ಥರ ಒಂದು ಶೇಪನ್ನು ಕೊಡಿ. ಈ ಥರ ಒಂದು ಶೇಪನ್ನು ಕೊಟ್ಟರೆ ಅದು ನಮಗೆ ನೋಡ್ತಾ ಇರ್ಬೋದು ಇದು ಕರೆಕ್ಟಾಗಿ. ಇಲ್ಲ ಅಂದರೆ ನೀವು ಈ ಥರ ಕೊಟ್ಟರು ಓಕೆ. ಈ ಥರ ಬರಲೇಬೇಕು ಫ್ರೆಂಡ್ಸ್, ಆವಾಗಲೇ ನಮ್ಮದು ಕಪ್ಸ್ ಅಂತ ಏನಿದೆಯೋ ಅದು ಪರ್ಫೆಕ್ಟಾಗಿ ನಮಗೆ ಕೂರುತ್ತೆ. ಮತ್ತು ಇಲ್ಲಿ ಕೆಳಗಡೆ ನೀವು ಒಂದು 1/2 ಇಂಚಷ್ಟು ನಾವು ಈ ರೂಲ್ಸನ್ನು ಫಾಲೋ ಮಾಡಲೇಬೇಕು ಫ್ರೆಂಡ್ಸ್. ಯಾಕಂದರೆ ನಮಗೆ ಇಲ್ಲಿ ಎಷ್ಟನ ಥರ ಚಾನ್ಸಸ್ ಆಗ್ತೈತೆ. ಆದ್ದರಿಂದ ನೀವು ಈ ಥರ ಇಷ್ಟನ್ನು ಕಟ್ ಮಾಡಿ
ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಅನ್ಕೊಂತೀರ ನಾವು ಫಿನಿಶಿಂಗ್ ಬರುತ್ತೋ ಇಲ್ವೋ, ಇವ್ರು ಕಟ್ ಮಾಡಿಸ್ತಾವ್ರೆ ಅಂತ. ಖಂಡಿತವಾಗ್ಲೂ ಇಲ್ಲ, ಫಿನಿಶಿಂಗ್ ಕರೆಕ್ಟಾಗಿ ಬರುತ್ತೆ. ನಾವೇನಂದರೆ ಇಲ್ಲೇನು ಕಟ್ ಮಾಡ್ತೀವಿ ಇದನ್ನು ಕೂಡಿಸಿದಾಗ ಇದು ಸಮ ಥರನೇ ಬರುತ್ತೆ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಇಲ್ಲೇನು ಕಟ್ ಮಾಡಬೇಡಿ. ಇಲ್ಲಿಂದ ಏನು ಎರಡನೇ ಇರ್ತದೋ ಇಲ್ಲಿಂದ 1/2 ಇಂಚ್ ಮಾತ್ರ, ಜಾಸ್ತಿ ಅಲ್ಲ, 1/2 ಇಂಚು ಈ ಸೈಡಲ್ಲಿ ಬ್ಯಾಕು ಫ್ರಂಟು ಎರಡು ಸೇಮು ಕಟ್ ಮಾಡಿ. ಈಗ ನಾನು ಇದನ್ನು ಕಟ್ ಮಾಡ್ತೀನಿ. ಫಸ್ಟು ನೀವು ಏನು ನಾವು ಇದಿರುತ್ತೋ ಆರ್ಮೋಲ್ ಅದನ್ನು ಇಲ್ಲಿ ಫಸ್ಟು ಚೆಕ್ ಮಾಡ್ಕೊಳ್ಳಿ. ಆರ್ಮೋಲನ್ನು ಕಟ್ ಮಾಡ್ತೀನಿ. ಮತ್ತು ಬ್ಯಾಕು ಫ್ರಂಟು ಎರಡು ಒಂದೇ. ನೀವೇನಾದರೂ ಇಟ್ಕೊತೀನಿ ಅಷ್ಟೇ ಇಟ್ಕೊತೀನಿ ಕರೆಕ್ಟಾಗಿ ಅನ್ನೋದಾದರೆ ಕಟ್ ಮಾಡ್ಕೊಳ್ಳಿ. ಇಲ್ಲ ಕ್ಯಾನ್ವಾಸ್ ಯೂಸ್ ಮಾಡ್ತೀರಾ ನೋಡಿ, ಬ್ಯಾಕಿಗೆ ನೀವು ಸ್ಟಾರ್ಟಿಂಗ್ ಆಗಿದ್ರೆ ಕ್ಯಾನ್ವಾಸನ್ನು ಯೂಸ್ ಮಾಡಿ ಫ್ರೆಂಡ್ಸ್. ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ನಿಮಗೆ ಬರುತ್ತೆ. ಮತ್ತು ಇಲ್ಲಿ ಫ್ರಂಟ್ಗೆ ನಾವು ಇಲ್ಲಿ ತೆಗಿತಾ ಇದ್ದೀನಿ. ನಾವು ಕಂಪಲ್ಸರಿ ಇಷ್ಟನ್ನು ನಾವು ತೆಗಿಲೇಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಶೇಪ್ ಅನ್ನೋದು ಚೆನ್ನಾಗಿ ಬರಲ್ಲ. ನಾವು ಫ್ರಂಟಲ್ಲಿ ಶೇಪ್ ಅನ್ನೋದು ಚೆನ್ನಾಗಿ ಬರಲ್ಲ. ನೀವು ಇಷ್ಟನ್ನು ತೆಗಿಲೇಬೇಕಾಗುತ್ತೆ ನೋಡಿ. ನೀವೇನು ಕರೆಕ್ಟಾಗಿ ಕಟ್ ಮಾಡ್ತೀರಾ ಈ ಪೇಪರನ್ನು ಇಟ್ಕೊಂಡು ನೀವು ಮೇನ್ ಫ್ಯಾಬ್ರಿಕನ್ನು ಆರಾಮಾಗಿ ಕಟ್ ಮಾಡ್ಬೋದು. ನಾನೀಗ ಬ್ಯಾಕನ್ನು ಕಟ್ ಮಾಡಿಬಿಡ್ತೀನಿ, ಬ್ಯಾಕೆ ಬೇರೆ ಫ್ರಂಟೇ ಬೇರೆ. ಯಾಕಂದರೆ ಅಕಸ್ಮಾತು ನಾನು ಬ್ಯಾಕಲ್ಲಿ ಏನಾದರೂ ನೀವು ಡಿಸೈನ್ ಮಾಡ್ತೀನಾ ಅನ್ನೋದಾದರೆ ಬೇಕಾದರೆ ನೀವೇನು ಬೇಕಾದ್ರೂ ಡಿಸೈನನ್ನು ಆಮೇಲೆ ಮಾಡ್ಕೊಬೋದು. ಇಲ್ಲಾಂದ್ರೆ ಇಷ್ಟೇ ಇಕ್ಕಂತೀನಿ ಓಕೆ. ಅಕಸ್ಮಾತ್ ನೀವೇನೋ ಈ ಥರ ಇಕ್ಕಂತೀನಿ ಅನ್ನೋದಾದರೆ 1/2 ಇಂಚನ್ನು ಬಿಟ್ಬಿಡಿ ಫ್ರೆಂಡ್ಸ್. ಬಿಟ್ಬಿಟ್ಟು ನೋಡಿ ಈ ಥರ ಬೇಕಾದರೂ ನೀವು ನೋಡಿ ಈ ಥರ ಮಾಡಿಬಿಟ್ಟು ಇಲ್ಲಿ ಬ್ಯಾಕ್ ಹುಕ್ಸನ್ನು ಕೊಡ್ಬೋದು. ನೀವೇನು ಬೇಕಾದರೂ ಮಾಡ್ಕೊಬೋದು. ಈ ಥರ ಏನಾದರೂ ಬಟನ್ ಇಕ್ತೀನಿ ಆ ಥರ ಎಲ್ಲ ಅಂದರೆ ನೀವು 1/4 ಇಂಚು ಅಥವಾ ಅರ್ಧ ಇಂಚನ್ನು ಬಿಟ್ಬಿಟ್ಟು ನೀವು ಬಟ್ಟೆಯನ್ನು ಕಟ್ ಮಾಡ್ಕೊಬೇಕಾಗುತ್ತೆ ಫ್ರೆಂಡ್ಸ್. ನೀವು ಹಂಗೆ ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡಿ. ಈಗ ಬಂದು ನಮ್ಮದೇನು ಸ್ಟಿಚಿಂಗ್ ಬರುತ್ತೆ ನೋಡಿ. ಸ್ಟಿಚಿಂಗ್ ಅನ್ನೋದು ನಾವೇನು ಹಿಂಗೆ ಹಾಕ್ತೀವಿ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತಲ್ವಾ, ಇಲ್ಲಿಗೆ ಅವಾಗ ನೀವು ಇಲ್ಲಿ ಕಟ್ ಮಾಡಿಬಿಟ್ಟಿದ್ರೆ ಏನೂ ಇರಲ್ಲ. ಅವಾಗ ಸ್ಟಿಚಿಂಗ್ ಬಂದು ನೋಡಿ ಹಿಂಗೆ ಬಂದಾಗ ಇಲ್ಲಿ ಯಾವುದೇ ನೀವು ಅನ್ಕೊಂಡಿರ್ತೀರ ಯಾವುದೇ ನಾನೇನು ಇಲ್ಲಿ ಬಿಟ್ಟಿರೋದು ಹಿಂಗೆ ಬಂದ್ಬಿಡುತ್ತೆ, ಹಿಂಗೆ ಏನಿರಲ್ಲ, ಚೂಪ್ಗೆ ನೋಡಿ ಈ ಥರನೇ ಬರುತ್ತೆ. ನಾವು ಸ್ಟಿಚಿಂಗ್ ಹಾಕೋಕ್ಕೋಸ್ಕರ ಆದರೂ ಈ ಥರ ಶೇಪನ್ನು ನಾವು ಬಿಟ್ಕೊಂಡ್ಲೇಬೇಕು 1/2 ಇಂಚ್. ಇದು ಬ್ಯಾಕ್ ಆಯಿತು. ನೀವು ಅದರಿಂದ ಏನು ಕವರ್ ಆಗಿರುತ್ತೆ ಅದರಿಂದ ಏನು ಮಾಡಬೇಕು, ಕೈ ಆಡ್ಸೋಕ್ಕಾಗಿರ್ಬೋದು, ಟೈಟ್ ಎಲ್ಲ ಫೀಲಿಂಗ್ ಆಗಲ್ಲ ನಿಮಗೆ. ಇಷ್ಟನ್ನು ನೀವು ಮಾಡಲೇಬೇಕು. ಮತ್ತು ಏನು ನಮ್ಮದು ಇದಿರುತ್ತೋ ನೋಡಿ ಇಷ್ಟು ಕರೆಕ್ಟಾಗಿ ನಮ್ಮದು ಆರ್ಮೋಲ್ ಅನ್ನೋದು ಬರುತ್ತೆ. ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೆ ಫ್ರೆಂಡ್ಸ್, ಈ ಥರ ನೀಟಾಗಿ ಕೂರುತ್ತೆ. ದಯವಿಟ್ಟು ಒಂದ್ಸಲ ಏನಂದರೆ ನೀವು ಓನಾಗಿ ನೀವೇ ಏನೋ ಮಾಡೋಕ್ಕೆ ಅಷ್ಟು ಹೋಗಬೇಡಿ. ಕೆಲವು ಸಲ ನೀವೇ ಏನೋ ಮಾಡೋಕ್ಕೆ ಹೋಗ್ಬಿಟ್ಟು ತಪ್ಪು ಮಾಡಿಬಿಟ್ಟಿರ್ತೀರ ನೋಡಿ. ಇದನ್ನು ಅಷ್ಟೇ ನೋಡಿ ಈ ಥರ ಕಟ್ ಮಾಡಿ. ಈಗ ಇನ್ನೊಂದು ಶೇಪ್ ಇರುತ್ತಲ್ಲ ಅದನ್ನು ಅಷ್ಟೇ ಇದು ಈಗ ರೆಡಿ ಆಯಿತು. ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ಥರ ನೀಟಾಗಿ ನಾವು ನಾವಿಲ್ಲಿ ಬಸ್ ಪಾಯಿಂಟು ಅಂತ ಹಾಕಿರ್ತೀವೋ ಇಲ್ಲಿಗೆ ಡಾಟ್ಸನ್ನು ನೀವು ಗೊತ್ತಾಗಲಿಲ್ಲ ಅಂದರೆ ಇಲ್ಲಿಗೆ ಒಂದು ಮಾರ್ಕನ್ನು ಈ ಥರ ಹಾಕೊಂಡಿರಿ. ಕರೆಕ್ಟಾಗಿ ಇವೆರಡು ಪಾಯಿಂಟ್ಗಳು ಸ್ಟಿಚಿಂಗ್ ಮಾಡಬೇಕಾದ್ರೆ ಕರೆಕ್ಟ್ ಮಾಡಬೇಕು. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ನೀವೇನೇ ಹೆಂಗೆ ಸ್ಟಿಚಿಂಗ್ ಮಾಡಬೇಕಾದ್ರೂ ಹಿಂಗೆ ಹಾಕೊಂಡೋಗಿರ್ತೀರಾ, ಇಲ್ಲಿ ಕರೆಕ್ಟಾಗೇ ಬಂದಿರ್ತದೆ. ಆಮೇಲೆ ಏನು ಮಾಡಿದ್ರೆ ಇಷ್ಟು ಜಾಸ್ತಿ ಆಗಿಬಿಟ್ಟಿರ್ತದೆ. ನೀವು ಮೇಲ್ಗಡೆ ಪಾರ್ಟ್ಸ್ ನೀವೇನು ಭಯ ಬೀಳಕ್ಕೆ ಹೋಗ್ಬೇಡ್ರಿ, ಅದನ್ನ ಹಂಗೆ ಕಟ್ ಮಾಡಿರಿ, ಏನೂ ತೊಂದರೆ ಆಗಲ್ಲ. ನೀವು ಅನ್ಕೊಂತೀರ ಏನೋ ತೊಂದರೆ, ಖಂಡಿತವಾಗ್ಲೂ ಏನೂ ಆಗಲ್ಲ. ಕಟ್ ಮಾಡಿ ಅದು ಆರಾಮಾಗಿ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಮತ್ತು ತೋಳನ್ನು ಕಟಿಂಗ್ ಮಾಡ್ತೀನಿ. ತೋಳು ಇಲ್ಲಿ ಚಿಕ್ಕದಾಗಿ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಬಟ್ಟೆ ಮಿಕ್ಕಿತ್ತೋ ಅದಕ್ಕೇನೇನೆ. ಅಕಸ್ಮಾತ್ ನಿಮ್ಗೆ ಜಾಸ್ತಿ ದೊಡ್ಡದಾಗಿ ಬೇಕು ಅಂದರೆ ಬೇಕಾದರೆ ಈ ಥರ ತೋರಿಸ್ತೀನಿ ನೋಡಿ. ಇಲ್ಲಿ ಬಟ್ಟೆ ಎಷ್ಟೈತೋ ಅಷ್ಟಕ್ಕೆ ನಾನು ತೋರಿಸ್ತೀನಿ. ಅಕಸ್ಮಾತ್ ನೀವು 10 ಇಂಚು ಬೇಕು ಅಂದರೆ 10 ಇಂಚು ಪ್ಲಸ್ 1 ಇಂಚನ್ನು ಎಕ್ಸ್ಟ್ರಾ ತೆಗೆದುಕೊಳ್ಳಿ. 11 ಇಂಚ್ಗೆ ನಾನು ಮೇಲಿಂದ ತೆಗೆದುಕೊತೀನಿ. 10 ಇಂಚ್ 11 ಇಂಚ್ವರೆಗೂ ಕೂಡ ತೆಗೆದುಕೊಬೋದು ಫ್ರೆಂಡ್ಸ್, ಅಂಥ ತೊಂದರೆ ಏನಾಗಲ್ಲ. ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಮತ್ತು ಮೇಲಿನಿಂದ ಕೆಳಕ್ಕೆ ಎಷ್ಟನ್ನು ಡೌನಿಂಗನ್ನು ಮಾಡಬೇಕು ಅಂದರೆ 4 ಇಂಚ್ ಮಾಡಲೇಬೇಕು ಫ್ರೆಂಡ್ಸ್. ನೀವು 4 ಇಂಚು ಡೌನಿಂಗನ್ನು ಮಾಡಿ ಈ ಥರ ಮಾಡಿ. ಇದು ಡೌನಿಂಗ್ ಜಾಸ್ತಿ ಮಾಡೋದ್ರಿಂದ ನಮ್ಗೆ ಈ ಏನು ಶೇಪ್ ಬರುತ್ತೆ ಫ್ರೆಂಡ್ಸ್, ಈ ಏನು
ತೋಳ್ ಶೇಪ್ ಅನ್ನೋದು ಬರುತ್ತೆ. ಈ ಥರ ನಾವು ಡೌನಿಂಗನ್ನು ಮಾಡೋದ್ರಿಂದ ಜಾಸ್ತಿ ಗ್ಯಾಪೇ ಸಿಗುತ್ತೆ ನಿಮಗೆ ಅನ್ಕೊಂತಿರ್ತೀರೇನೋ. ಅವಾಗ ನೀವು ಕಡಿಮೆ ಬಟ್ಟೆ ಇದ್ದಾಗಲೂ ಕೂಡ ನೀಟಾಗಿ ತೋಳಿನ ಬಟ್ಟೆಯನ್ನು ಕೂಡಿಸ್ಬೋದು. ನೋಡಿ ಇಷ್ಟೇ ಫ್ರೆಂಡ್ಸ್, ಏನು ನಾವು ತೋಳ್ದು ನೀವು ಅನ್ಕೊಂತಿದ್ದೀರಾ +2 ಇಂಚಸ್ ಮಾರ್ಜಿನ್ಗೋಸ್ಕರ ನೋಡ್ತಾ ಇರ್ಬೋದು. ಇಷ್ಟೇನೇನೇ ತುಂಬ ಈಸಿಯಾಗಿ ನಾವು ತೋಳು ಕಟ್ಟಿಂಗ್ ಆಗಿರ್ಬೋದು, ಬೋಟ್ ನೆಕ್ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ನೀವು ಉದ್ದ ತೋಳು ಅಂದಾಗ ನೀವು ಕಂಪಲ್ಸರಿ ಮೇಲಿನಿಂದ ಕೆಳಕ್ಕೆ 4 ಇಂಚು ಡೌನಿಂಗನ್ನು ಮಾಡಲೇಬೇಕು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್.